ನೋಡಿ ಕ್ಯಾರೆಟ್ ಎರಡಕ್ಕಂತೂ 50 ರೂಪಾಯಿ. ಭಾರಿ ಸ್ವೀಟ್ ಆಗೈತೆ. ಮತ್ತು ಸಂಜೆ ಹೊತ್ತು ನೋಡಿ ಈ ಥರ ಕಾಣುತ್ತೆ ಕಿಂಗ್ಸ್ ಕ್ಲಿಫ್. ಭಯಂಕರ ಚಳಿ ಇದೆ. ಈ ಥರ ಚಳಿ ಎಕ್ಸ್ಪೀರಿಯನ್ಸ್ ಮಾಡೇ ತುಂಬ ದಿನ ಆಯಿತು. ಅಷ್ಟು ಒಂಥರ ಕೊರಿಯಾ ಚಳಿ ಥರ ಇದೆ. ಆ ಲೈಟ್ಗಳು ನೋಡಿ, ಆ ಲೈಟ್ಗಳಿಂದನೇ ಫ್ರೇಮ್ ಇನ್ನೂ ರಿಚ್ಚಾಗಿ ಕಾಣ್ತಿದೆ ಅನಿಸುತ್ತೆ. ಇವಾಗ ಟೌನಿಗೆ ಒಂದು ರೌಂಡ್ ಹೋಗಿ ಎಲ್ಲ ಸ್ವಲ್ಪ ನೋಡ್ಕೊಂಡು ತಿನ್ಕೊಂಡು ಬಂದು ಇಲ್ಲಿ ರೂಮಲ್ಲಿ ಏನೋ ಒಂದು ಫೈರ್ ಪ್ಲೇಸ್ ಥರ ಮಾಡಿದ್ದಾರೆ. ಅಲ್ಲೇ ಬೆಂಕಿ ಹಚ್ಕೊಬೋದು. ಬೆಂಕಿ ಕಾಯಿಸ್ಕೊಂಡು ಬೆಚ್ಚಗೆ ಮಲ್ಕೊತಾ ಇರೋದೆ. ಬ್ಯಾಕ್ ಟು ರೂಮು. ಈ ರೂಮಿಂದ ಕಾಣ್ತಿರೋ ಅಂಥ ವ್ಯೂ ಇದು. ರೂಮ್ ಒಳಗೆ ಬೆಂಕಿ ಹಾಕೊಟ್ಟವ್ರೆ. ನೀಟಾಗಿ ಬೆಂಕಿ ಕಾಯಿಸ್ಕೊಂಡು ಬೆಚ್ಚಗೆ ಮಲ್ಕೊತೀನಿ. ಬೆಳಗ್ಗೆ ಬೈಕ್ ಓಡ್ಸೋಕ್ಕೆ ಸರಿ ಹೋಗುತ್ತೆ. ಬೆಳಗ್ಗೆ ಎದ್ದು ಕೊತಗಿರಿಗೆ ಹೋಗಿ ಆಮೇಲೆ ಮೈಸೂರಿಗೆ ಹೋಗೋಣ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಂಕುಶ್ ಬೋಗಿಮನೆ. ಇವತ್ತು ನಾನು ಊಟಿಯಿಂದ ಇಲ್ಲಿ ಕೊತಗಿರಿಗೆ ಹೋಗ್ತಾಯಿದ್ದೀನಿ. ಕೊತಗಿರಿ ಹಿಲ್ಸ್ಗೆ ಇಲ್ಲಿ 4 ವರ್ಷದ ಹಿಂದೆ ಬಂದಿದ್ದೆ. ಅದು ಬಿಟ್ಟರೆ ಇವಾಗಲೇ ಹೋಗ್ತಾ ಇರೋದು. ತುಂಬ ಚಳಿ ಇರುತ್ತಲ್ಲಿ. ಗ್ಲೌಸ್ ಬೇರೆ ಹಾಕೊಂಡು ಬಂದಿಲ್ಲ. ಅರ್ಜೆಂಟಲ್ಲಿ ಹಂಗೆ ಬಂದ್ಬಿಟ್ಟೆ. ಕಿಂಗ್ ಕ್ಲಿಫ್ಸ್ಗೆ ಟಾಟಾ ಹೇಳುವ ಸಮಯ. ಗಾರ್ಡನೆಲ್ಲ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ. ಈ ಥರ ಮಾಡಿದರೆ ಬರೋದಕ್ಕೆ ಖುಷಿ. ಟೌನ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಮೇಲಿಂದ. ಊಟಿಲಿ ಅದೊಂದು ನನಗೆ ತುಂಬ ಇಷ್ಟ. ಮೇಲ್ಗಡೆಯಿಂದ ನೋಡಿದ್ರೆ ಒಂಥರ ಈ ಹಂಚಿನ ಮನೆಗಳು ಅದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಮಾತ್ರ. ಊಟಿಗೆ ಮುಂಚೆ ಉದಗಮಂಡಲಂ ಅಂತ ಕರೆಯೋರಂತೆ. ನನ್ನ ಪ್ರೊನೌನ್ಸಿಯೇಷನ್ ಕರೆಕ್ಟ್ ಇದೆಯೋ ಇಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ಆ ಥರ ಕರೆಯೋರಂತೆ. ಈ ಬ್ರಿಟಿಷ್ ಅವರು ಇಲ್ಲಿ ಬಂದ ಮೇಲೆ ಅದನ್ನು ಏನೇನೋ ಅವ್ರಿಗೆ ಗೊತ್ತಲ್ಲ. ಈಗ ನನ್ನ ಹೆಸರು ಅಂಕುಶ್, ಅದನ್ನು ಅವರು ಆ್ಯಂಕೋಶ್ ಅಂದ್ಬಿಟ್ಟು ಏನೋ ಚೇಂಜ್ ಮಾಡಿಬಿಡ್ತಾರೆ. ಆ ಥರ ಉದಗಮಂಡಲಂನ ಊಟ ಕಮಂಡ ಥರ ಏನೋ ಚೇಂಜ್ ಮಾಡಿ ಅದು ಕೊನೆಗೆ ಊಟಿ ಆಗೋಗಿದೆ. ಇದು ಬ್ರಿಟಿಷ್ ಅವರ ಗಿವ್ ಅವೇ. ನೋಡಿ ಕ್ಯಾರೆಟ್ ಎರಡಕ್ಕಂತೂ 50 ರೂಪಾಯಿ. ಭಾರಿ ಸ್ವೀಟ್ ಆಗೈತೆ ಮಾತ್ರ.
ಫೈನಲಿ ಮೈಸೂರಿಗೆ ರೀಚ್ ಆದೆ. ಇವಾಗ 7 ಗಂಟೆ ಆಗಿದೆ. ಸ್ವಲ್ಪ ಲೇಟ್ ಆಯಿತು ಬರೋದು. ಹೋಗ್ಬೇಕಾದ್ರೆ ಸ್ವಲ್ಪ ಬೇಗ ಹೋದೆ. ಬರಬೇಕಾದ್ರೆ ಅಲ್ಲಿ ಕಲ್ಲಟ್ಟಿ ಘಾಟ್ ಸೈಡು ಬಿಡಲಿಲ್ಲ. ಈ ಕಡೆ ಗೂಡ್ಲೂರು ಸೈಡಿಂದ ಬಂದೆ. ಜೊತೆಗೆ ಮಳೆ ಬೇರೆ ಸಿಕ್ಕಾಪಟ್ಟೆ. ಸ್ವಲ್ಪ ಸ್ಟಾಪ್ಸ್ ಎಲ್ಲ ಜಾಸ್ತಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಲೈಕ್ ಮಾಡಿ, ಎಲ್ಲರ ಜೊತೆನೂ ಶೇರ್ ಮಾಡಿ. ಥ್ಯಾಂಕ್ ಯು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀವಿ.